ತುಮಕೂರು ಜಿಲ್ಲೆಯ ಅನ್ನದಾತರ ನೋವಿಗೆ ಬೆನ್ನೆಲುಬಾದ ಸುವರ್ಣ ನ್ಯೂಸ್. ರೈತರ ಭೂಮಿಗೆ ನೀರು ಹರಿಸಲು ಕಾಲುವೆ ನಿರ್ಮಿಸಿ ಬರೋಬ್ಬರಿ 12 ವರ್ಷಗಳಾಗಿದೆ. ತುಮಕೂರು ಜಿಲ್ಲೆಯ ಅನ್ನದಾತರ ನೋವಿಗೆ ಬೆನ್ನೆಲುಬಾಗಿದೆ ಸುವರ್ಣ ನ್ಯೂಸ್. ರೈತರ ಭೂಮಿಗೆ ನೀರು ಹರಿಸಲಿಕ್ಕೆ ಕಾಲುವೆ ನಿರ್ಮಿಸಿ ಬರೋಬ್ಬರಿ 12 ವರ್ಷಗಳಾಗಿರುವಂಥದ್ದು. 12 ವರ್ಷದಿಂದ ಆ ಕಾಲುವೆಯಲ್ಲಿ ಒಂದೇ ಒಂದು ಹನಿ ನೀರು ಹರಿಸಿರಲಿಲ್ಲ. ನಿನ್ನೆ ಬೆಳಗ್ಗೆ 9 ಗಂಟೆಗೆ ಸುದ್ದಿ ಪ್ರಸಾರ ಮಾಡಿದ್ವಿ, ಮಧ್ಯಾಹ್ನವೇ ಬಿಗ್ ಇಂಪ್ಯಾಕ್ಟ್ ಆಗಿರುವಂಥದ್ದು. ಸುವರ್ಣ ನ್ಯೂಸ್ ವರದಿಯ ಬಳಿಕ ಎಚ್ಚೆತ್ತ ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್. ಹೇಮಾವತಿ ಡ್ಯಾಂ ಮೂಲಕ ಮಾಕರೋನಹಳ್ಳಿ ನಾಲೆಗೆ ನೀರು ತುಂಬಿಸಲು ಸೂಚನೆಯನ್ನ ನೀಡಿದ್ದಾರೆ. ಹೇಮಾವತಿ ನದಿ ನೀರನ್ನ ನಾಲೆಗೆ ಹರಿಸೋದಾಗಿ ಸಚಿವ ಡಿಕೆಶಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನೀರಿಲ್ಲದೆ ಪರದಾಡ್ತಾ ಇದ್ದ 28 ಗ್ರಾಮಗಳ ರೈತರು ಈಗ ನಿರಾಳವಾಗಿದ್ದಾರೆ. ಇದು ಸುವರ್ಣ ನ್ಯೂಸ್ ಇಂಪ್ಯಾಕ್ಟ್. ನಾಲೆಗೆ ನೀರು ಹರಿಯೋವರೆಗೂ ಸುವರ್ಣ ನ್ಯೂಸ್ ಈ ಸುದ್ದಿಯನ್ನ ಫಾಲೋ ಮಾಡುತ್ತೆ.